ಈಗಾಗಲೇ ಸಂಸದೆ ಸುಮಲತಾ ಅಂಬರೀಶ್ ಅವರಿಗೆ ಬಿಜೆಪಿಯಿಂದ ಬಿಗ್ ಆಫರ್ ಸಿಕ್ಕಿದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ನೀಡುವ ಭರವಸೆಯನ್ನ ನೀಡಲಾಗಿದೆ. ಮಂಡ್ಯದಿಂದಲೇ ಸುಮಲತಾಗೆ ಟಿಕೆಟ್ ನೀಡುವಂತಹ ಭರವಸೆಯನ್ನ ಕೊಡಲಾಗಿದೆ. ಚುನಾವಣೆಯಲ್ಲಿ ಒಂದು ವೇಳೆ ಸೋತರೂ ಅಧಿಕಾರ ನೀಡುವ ಭರವಸೆಯನ್ನ ನೀಡಲಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಸೋತರು ಎಂಎಲ್ಸಿ ಸ್ಥಾನ ಫಿಕ್ಸ್ ಅಂತ ಹೇಳಲಾಗ್ತಿದೆ. ಆಫರ್ ಕೊಟ್ಟು ಪಕ್ಷಕ್ಕೆ ಕರೆ ತರುವುದಕ್ಕೆ ಬಿಜೆಪಿ ಮುಂದಾಗಿದೆ. ಈಗಾಗಲೇ ಹೇಳಿದಂತೆ ಅವರ ಬಿಜೆಪಿ ಏನು ಬಿಗ್ ಆಫರ್ ಏನಿದೆ, ಆ ಬಿಗ್ ಆಫರ್ಗೆ ಸುಮಲತಾ ಅಂಬರೀಶ್ ಅವ್ರು ಏನು ಹೇಳ್ತಾರೆ, ಆಫರನ್ನು ಸ್ವೀಕರಿಸ್ತಾರ ಅನ್ನೋದನ್ನು ನೋಡಬೇಕು. ಈಗಾಗಲೇ ಮಂಡ್ಯ ಭಾಗದಲ್ಲಿ JDS ಭದ್ರವಾಗಿ ನೆಲೆಯನ್ನು ಕಂಡುಕೊಂಡಿದೆ. ಭದ್ರ ಕೋಟೆಯನ್ನು ಭೇದಿಸಲೇಬೇಕಾದಂಥ ಅನಿವಾರ್ಯತೆ ಈಗ ಬಿಜೆಪಿಗೆ ಇರೋದ್ರಿಂದ ಈ ರೀತಿ ಆಪರೇಷನ್ ಟಾಸ್ಕ್ ಮೂಲಕ ಅಥವಾ ಭರವಸೆಯ ಮೂಲಕ ಸುಮಲತಾ ಅಂಬರೀಶ್ ಅವರನ್ನು ತಮ್ಮ ಪಕ್ಷಕ್ಕೆ ಸೆಳೆದುಕೊಳ್ಳೋದಕ್ಕೆ ಬಿಜೆಪಿ ಪ್ರಯತ್ನವನ್ನು ಮಾಡ್ತಾ ಇದೆ. ಕಾದು ನೋಡಬೇಕು ಅವರು ಯಾವ ರೀತಿ ತಮ್ಮ ಒಪಿನಿಯನ್ನ ಹೇಳ್ತಾರೆ ಅಥವಾ ಆಫರನ್ನು ಸ್ವೀಕರಿಸ್ತಾರಾ ಇಲ್ವಾ ಅನ್ನೋದನ್ನು.